ಕಾಲೇ ಬಿಡ್ದಂಗೆ ಮಾಡಿಬಿಟ್ಟಲ್ಲೇ ತಮ್ಮ ಕಣ್ಣು ನೆತ್ತಿ ಮೇಲೆ ಅದಾವ ನಿಜ ನಿನ್ನ ಕಣ್ಣು ನಿಮ್ಮ ಅಜ್ಜ ಆದರೆ ಮಗನ ನಾನು ಯಾರು ಗೊತ್ತಾಗ್ತೀನಿ ಸುತ್ತ ಕಾರಣ ನಾನು ಆ ಹರು ನಿನಗೆ ಗೊತ್ತಿದ್ರೆ ನನ್ನ ಆಳ್ವಿ ಕೇಳ್ತಿದ್ದಲ್ಲೇ ಮಗನ ಅವರು ನಿನಗಿರ್ಬೇಕು ಸೌಕರ್ಯ ಮೇಲೇರಿ ರಂಗ ಬರ್ತವೆಂದ್ರ ಇಡೀ ಊಟನ ಸರಿದು ದಾರಿ ಬಿಡ್ತಾರೆ ಅದೇ ನಿನ್ ಗೊತ್ತೈತೇನು ಅದಕ್ಕೆ ಎದುರೆ ದಾರಿ ಬಿಡ್ತಾರೆ ಗೊತ್ತಾಯ್ತು ನಿಂದ ನಿನ್ನ ಪೌರುಷ ತಮ್ಮ ಅಪ್ಪನ ಮಠ ಬಂದ್ರೆ ಸರಿ ಇರಂಗಲ್ಲ ಲೇತಾನೆ ಏನಾಗೈತಿ ಅಂತ ನಾವು ನೋಡಿಂಗಿಲ್ಲ ನೀವು ನೋಡಿಂಗಿಲ್ಲ ಬರೀ ಒಣ ಜಗಳ ಸಿಟ್ಟು ತರಿಸ್ಬೇಡ ಸಿಟ್ಟು ಬಂತಂದ್ರ ಈ ಮಗದನಲ್ಲ ಕಣ್ಣ ಸುಟ್ಟು ನೋಡು ಪಾಪ ಸಿಟ್ಟು ಬಂದ್ರೆ ಕಣ್ಣಾಗ ಸುಡಕ್ಕೆ ಪರಮೇಶ್ವರ ಮೂರು ಹೇಳ್ತಾರಲ್ಲ ಲೇ ರಂಗ ನಿಂಗ ಸ್ವಲ್ಪ ನಿಂದ್ರ ಮೊದ್ಲು ಯಾಕಂತ ಜಗಳ ಆಗ್ತಿರ ಅದನ್ನ ನಾನು ಹೋಗ್ಲು ಸಾರಿ ನಾನು ಸರಳ ಬರಕತ್ತಿದ್ದ ಎದುರಿಗೆ ಒಂದು ದನಕಾದಂಗ ನಾಯಿ ಸರಿ ಹೇಳ್ಬೇಕು ಅಯ್ಯೋ ಅಯ್ಯೋ ಹೌದೇನ ಸಿಗಾರ ನಾನಾದವನಾಗಲಿ ನಾನು ಸರಳ ಬರ್ತಿದ್ನ ಅವನಿಗೆ ಸರಳ ನನ್ನ ಸೊಂಡಲೇ ಮುರಿದು ಬಿಡೋಣ ಸಿಗಾರ ಅಯ್ಯಯ್ಯಯ್ಯೋ ಸುಮ್ಮನೆ ನನ್ನ ಹತ್ರ ಸಮಯ ಕೇಳ್ತೇಳಲೇ ಸಿಗಾರ ಲೇ ನಿಂಗ ಏನೋ ಹೋಗ್ಲಿ ಬಿಡ ನೋಡ್ದಂಗ ಗುದ್ದಾನೆ ಅದಕ್ಕೆ ಇಷ್ಟು ದೊಡ್ಡ ಜಗಳ ಮಾಡ್ಕೋಬೇಕೆ ಅಲ್ಲ ನಾನೇ ಬಂದು ಆಡಿದ್ರು ನನ್ನ ಕ್ಷಮೆ ಕೇಳುವ ಅಂತ ಹಿಂಗೆ ಹೇಳ್ತಿದ್ದೇನಪ್ಪ ಸಿಂಗಾರ ನಿಮ್ಮಂತ ಅದೇ ದುಡಿಗಾರ ಡಿಕ್ಕಿ ಹೊಡೆದ್ರೆ ನಾವು ಕ್ಷಮೆ ಕೇಳಕ್ಕಾಗತ್ತ ಹೋಗಲ್ಲ ಒಂದು ಸರಿ ಅಲ್ಲ ಲೇ ಸಿಂಗಾರ 10 ಸಾರಿ ಡಿಕ್ಕಿ ಹೊಡೆದ್ರೆ ಲೇ ಸಿಂಗಾರ ಅದು ಬಾಯಿ ಬಿಟ್ಟು ಹೇಳೋ ವಿಷಯ ಅಲ್ಲ ಹೋಗ್ಲಿ ಬಿಡು ಇಷ್ಟು ಜನದ ಮುಂದೆ ಬಾಯಿ ಬಿಟ್ಟು ಹೇಳಕ್ಕೆ ನ್ಯಾಚೆ ಆಗತ್ತ ಸಿಂಗಾರ ಬಾಯಿ ಬಿಟ್ಟು ಹೆಂಗಂತ ಬಾ ಮಗನೇ ಹಿಂಗಾರಿ ಸಂಘ ಸಿಕ್ಕತ್ತಂದ್ರೆ ಹೌದಲೇ ರಂಗ ನಾನು ಕನಸಾದ್ರೂ ಕಾಣ್ತೀನಿ ನೆನಸಾದ್ರೂ ಮಾಡ್ತೀನಿ ಅದು ಲೇ ನಿಂಗ ಈಗ ನಾನೇ ಬಂದು ನಿನ್ನ ದಿಕ್ಕಿ ಹೊಡೆದಿದ್ರೆ ಅಪ್ಪಿ ತಪ್ಪಿ ನೀನು ಇಷ್ಟೊಂದು ಜಗಳ ಮಾಡ್ತಿದ್ದೇನೆ ಸಿಂಗಾರ್ಯ ಮುಂಜಾಲಿಂದ ಹಿಡಿದು ಸಂಜೆ ಮಟ್ಟ ತಿರ್ಗಾ ದಿಕ್ಕು ಹೊಡೆದ್ರು ಇನ್ನು ಕೂಡ ನಾನು ಜಗಳ ಮಾಡಕ್ ತಯಾರಿಲ್ಲಲೇ ಮತ್ತ ಅವನ ಮೇಲೆ ಹಾಕಿಂಗ್ ಹೋಗ್ತಿ ಬಿಡ ಹಂಗಾರ ನಾನು ಮಾತು ಹೇಳ್ತೀನಿ ಇಬ್ರು ಕೇಳ್ತೀರಾ ಹೌದಿಲ್ಲ ಅದೇನ್ ಹೇಳ ಏನಿಲ್ಲ ನೀವಿಬ್ರು ಇವತ್ತಿಂದ ಜಗಳ ಮಾಡಬಾರ್ದು ಅಂತ ನನ್ನ ಕಣ್ಣು ಮುಂದೆ ನೀವಿಬ್ರು ಗೆಳೆಯರಾಗ್ಬೇಕು
ಎಲ್ಲಂದ್ರ ಲೇ ನಿಂಗ ನಿಮ್ಮ ನಿನಗೆ ಮಾರಿ ಹಬ್ಬ. ಲೇ ಕೇಳಿಸ್ಕೇಳ, ಅದು ಯಾಕೆ ಒಂದೇ ಸುಮ್ಮನೆ ಹಂಗೆ ಒಳಗಾಕತ್ತಿ? ಏನ್ ನಿನ್ ಸಮಾಚಾರ? ಏನಿಲ್ಲ ಸಿಂಗರಿ, ನಾವು ನಿನ್ನ ಮಾತು ಕೇಳಿ ನೋಡು. ನೀಗ ನನ್ನ ಜೋಡಿ ಸಿಲಮಕ್ ಬರ್ಬೇಕಾ? ಸಿಲಮಕ್ಕ ಸಿಂಗರಿ, ನನ್ನ ಜೊತೆಗೆ ಗೊಂಬೆಟ್ಟು ನೋಡಕ್ ಬರಕ್ಕ? ಹೌದೇನ? ಹಂಗಾದ್ರ ನೋಡಿ, ನಾ ಒಂದ್ ಕೆಲಸ ಮಾಡ್ತೀನಿ. ನಿಮ್ಮಿಬ್ರು ಕೂಡ ಯಾರ ಜೊತೆಗೆ ಹೋಗೋಣ ಅಂತ ನನ್ನ ಮನಸ್ಸಾಗನೆ ತೀರ್ಮಾನ ಮಾಡ್ಕೊಂತೀನಿ. ಈ ಎರಡು ಕೈಯಾಗ ನಿಮ್ಗೆ ಯಾವ ಕೈ ಬೇಕಾ ಆ ಕೈ ಹಿಡ್ಕೊಳ್ಳಿ. ಬಲಗೈ ನೋಡ ಸಿಂಗರ. ನಿಮ್ಮವನ ನೀವು ಹಂಗೆ ಹಿಡ್ಕೊಂಡು ಹೇಳಿದ್ರೆ ನಾ ಎಲ್ಲಿ ಹೋಗ್ಬೇಕು? ನನಗೆ ಎಡಗೈ ನೋಡ ಸಿಂಗರ. ನೋಡ ನಿಂಗ ಈ ಕೈ ಎತ್ತಿ ದಾಟ್ದಾಗ ರಂಗನಾಗ ಎದ್ದಿರೋದು ನೀನು ಮನಸ್ಸಿಗೆ ಬೇಸ್ ಮಾಡ್ಕೋಬೇಡ. ಏ ಸಿಂಗರ, ಏ ನನಗೆ ಎಡಗೈ ಇಲ್ಲ ಸಿಂಗರಿ, ಎಡಗೈಯೇ. ಸಿಂಗಾರ ಜೊತೆ ಸಿನಿಮಾ ಹೋಗಿ ಮಜಾ ಮಾಡೋದಂದ್ರೆ ಅದೃಷ್ಟನೇ ಬರಲಿಲ್ಲ. ಸಿಂಗಾರ, ನನ್ನ ಮಾತಿಗೆ ನಾನು ತಪ್ಪಂಗಿಲ್ಲ. ಲೇ ನಿಂಗ ನೀ ಮನಸ್ಸಿಗೆ ಬೇಸರ ಮಾಡ್ಕೋಬೇಡ. ಅದೃಷ್ಟ ಒಲ್ದೈತಿ, ಮಜಾ ಮಾಡೋ ಮಗನ ಮುಂದಿನ ಪ್ರಯತ್ನ ನೋಡ್ಕೊಂತಿನ. ಬಂಡೆ ಬಿಡಿ ಬಂಡೆ ಯಾವ್ಯಾವ ಹುಟ್ಟಿಗೆ ಹೋಗು ಲೇ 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 ರಂಗ, ನೀ ಮನ್ಸಿಗೆ ಬೇಜಾರು ಮಾಡ್ಕೊಬಿಡ್ ಬಾರು. ನೀಗೆತ್ತಿರೋದ ನೀನು ಮನಸ್ಸಿಗೆ ಬೇಜಾರಾಗುತ್ತ ಅವನು ಗೆದ್ದಾನೆ ಅಂದಿದ್ದೀವಿ. ಸಿಂಗರ್ ಎಲ್ಲ ಬಂದಾರಿ ನುಡಿಸಿನ ಪ್ರೇಮ ಸಾಗಲಿ ನಮ್ಮಿಬ್ಬರ ಅಂದಾರಿ. ಹತ್ತಿರದ ಬಸ್ ಸ್ಟ್ಯಾಂಡಿನಾಗ ಮುಂದಾಳ ಗಾಡಿ ಬಿಡಿಕೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಬಿಕ್ನಾಸಿ ನೀನ ಬಾಯ ಮೂರು ಬಕ್ಸೆ ಮಣ್ಣ ನೀನು ಕಣ್ಣೆ ನೆಲದಾಗ ನೆತ್ತಿ ಮೇಲೆ ಅದಾವೆ. ಅಲ್ಲಪ್ಪ ಈ ಊರು ಮಾಡಿ ಯಾರು ಕೇಳಿಲ್ಲ ಸಿಗ್ಬೋದು. ಅಲ್ಲ ನಮ್ಮ ದೂರದ ಸಕರಂಗ ಅಂತ ಇದ್ದಾಗ 10ರಿಂದ 15 ಮನೆ ಇದ್ವು. ಇವಾಗ ನೋಡಿದ್ರೆ ದೊಡ್ಡ ಸಿಟಿ ಆಗಿಬಿಡುತ್ತ. ನೋಡಿ ವಿಶ್ವಾಸ ಮಾಡ. ಈ ಊರು ಮಾಡಿ ಯಾರು ಕೇಳಿಲ್ಲ ಸಿಗ್ಬೋದು. ಇಲ್ಲೇ ಅಂತೇಳಿ ಅಡ್ರೆಸ್ ಇಟ್ಕೊಳ್ಳೋಣ. ಆ ಬುಡುವಾಸ್ ಗುಂಡೆ ಬಂದು ಕೇಳಿ ಎಲ್ಲ ಸಿಗ್ಬೋದು. ತಡಿ ಅವನು ನಾವೆಲ್ಲ ಅಂತ ಬಿಟ್ಬಿಡ್ಯಾವಾಗ ಅವನೆಲ್ಲೇ ಇದ್ದಂಗ ಅದನ ಹೋಗ್ಬಿಡು. ಇಲ್ಲೇ ಹುಡುಗಿ ಅಂತೇಳಿ ಹುಡುಗ ಯಾಕ ಬಿಕ್ನಾಚಿ ಹಳೆ ಬೇವರ್ಸಿ ಏನು ನೀನು ಕಣಗಿನ ಕಾಣ್ತಾವ ಏನಿಲ್ಲ? ಕೈಗ ಚಂದ ಚಂದ ಲೇ ನಿಮ್ಮ ಅವನ ನೀನ್ ನಾನು ಚಂದ ಕೇಳಲಿಲ್ಲ ನಿನ್ಗ. ಮತ್ತೇನು ಕೇಳಿದ? ಅಲ್ಲ ನಾನ್ ನೋಡೋ ಇಲ್ಲ ನಿನ್ನನ್ನು. ನೀನ್ ನೋಡ್ತಿರೋದ ನಾನು ಇವತ್ತು, ನಾನ್ ನೋಡ್ತಿರೋದ ನಿನ್ನ ಇವತ್ತು. ನೀನು ಗುರ್ತು ಪರಿಚಯನೇ ಇಲ್ಲ. ನನ್ನ ಹುಡುಗಿ ಅಂತ ನನಗಿನ್ ಹೆಂಗ್ ಆಗಿರ್ಬಾರ್ದು. ಓಹೋ ನಿನ್ನ ಹುಡುಗಿ ಸಿಕ್ಕಂತಲ್ಲ. ಎಷ್ಟೋ ಜನಗೆ ವಯಸ್ಸಾದ್ರು ಇನ್ನೂ ವಯಸ್ಸಾಗಿಲ್ಲ. ಹಿಂಗಿನ ಮಗ ನೀನು ಗಡಿಯಾಗ ನೋಡಿರ್ಬೇಕಲ್ಲ. ಬಿಟ್ಟು ಮುದುಕಿ ಅಂತಲೇ ಕರಿತೀನ. ಅಯ್ಯ ನಿಮ್ಮ ಮೌನ ನಾನು ಮುದುಕಿ ಅದೇನೇನ ಮುಲಕ್ಕಿ ಮುಗ್ದಾನ. ಅಯ್ಯ ನಿನ್ನ ನನ್ನ ಹೆಸರು ಭಾರಿ ಚಂದ ಐತಿ ಸಿಂಗಾರಿ ಅಂತ ಕರಿಯ ಬಿಕ್ನಾಸಿ. ಚಲೋ ಆಯ್ತು ಬಿಡ. ಏನದೋ ಚಲೋ ಇರೋದು ಆತ ನಿನ್ನ ಹೆಸರ ಭಾರಿ ಸರಿ ಮಾತಾಡೋ ಹಂಗ ನಂಗೆ ನಿನ್ನ ಹೆಸರೇನು? ನನ್ನ ಹೆಸರು ಹೆಂಗ್ ಯಾಕೋ ಮುಳಿಯಕತ್ತೀಯ? ನನ್ನ ಹೆಸರು ಪಾಪು ಅಂತ. ಇದೇನೋ ಮರೆಯ ಪಾಪು ಪಾಪು ಅಂತ ನನ್ನ ಹೆಸರು. ಆ ಮದುವೆ ಮಾಡಿದ್ರೆ 2 ಮಕ್ಕಳು ಕೊಡಂಗಿದೀಯ. ನೀನು ಪಾಪು ಅಂತ ಕರಿಬೇಕೇನೋ? ಪಾಪು ಅಂತೀಯಲ್ಲ ನಿಮ್ಮ ಅವನ. ನಿಲ್ಸೇ ಬಿಟ್ಟಿದ್ದೀನಿ. ಪಾಪಣ್ಣ ಪಾಪು ಅಂತ. ಹೌದೇನ? ಪಾಪು ಪಾಪು ಅಂತ ಕರೀತಾರೆ. ಈ ಕಡೆ ನಮ್ಮ ಅಜ್ಜ ಚರವಾಣಿ ಹೋಗ್ಬಿಟ್ಟು ನಮ್ಮ ರೇಣು ಮಾನಸ ಎಲ್ಲ ಮಾಮ ಮಾಮ ಅಂತ ಕರೀತಾರೆ ನಮ್ಮ ಊರಿನ ಜನ. ನಿನ್ನ ಹೆಸರು ಭಾರಿ ಚೆಲ್ಲ ಐತಿ ಬಿಡ. ನೀನು ಅಂತಂದ್ರೆ ನೀ ಏನ್ ಕೆಲಸ ಮಾಡ್ತೀಯ ಅಂತ? ನಮ್ಮ ಧಾರವಾಡ ನಾನು ಊರಿಗೆ ವ್ಯಾಪಾರ ಮಾಡ್ತೀನಿ. ವ್ಯಾಪಾರ ನೀನು ಪರಿಚಯ ಆಗಿದ್ದು ನನಗೆ ಬಲೋ ಚೆನ್ನಾಗೈತಿ. ಸರಿ ಆಯ್ತು, ನನ್ನ ಟೈಮ್ ಆಗೈತಿ, ನಾನು ಬರ್ಲೇನೆ.
ಬಾಸಿ ಪಳ್ಯ ಕಾಲು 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 ಸಿಂಪಲ ಕಾಲು ರಂಗು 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 ಹಿಂಗಾಗಿ ಸಂಘ ಗಳಿಸಿ ನೀನು ಮುಂದೆ ಸಂಪೂರ್ಣವಾಗಿ ತಗೊಂಡು ನನ್ನ ಕರ್ತವ್ಯದ ಗುರಿ ತಲುಪಿಸಿ ಬಂಗಾರಿ ಅಂತಿರುವ ಸಿದ್ಧಾರಿ ಧಾರವಾಡ ಕನ್ನಡ ಹೋದ ಕೆಲಸ ಯಶಸ್ವಿಯಾಯ್ತು ತಾನೆ. ಅರ್ಜುನ ಮಾವ ಸೋಲೆಂಬುವುದೇ ಈ ಕವಿತಾಳ ಹತ್ತಿರ ಸುಳಿಯುವುದಿಲ್ಲ. ಅಂದರೆ ದಂಡರಾಜ್ ನಮ್ಮ ಸೇಡಿನ ಬಲೆಯಲ್ಲಿ ಬಿದ್ದಂತಾಯ್ತು. ಬೀಳದಿದ್ದರೆ ಬೀಳಿಸಬೇಕು, ಬೀಳಿಸಿ ಬೇಟೆಯಾಡಬೇಕು ಮಾವ. ಅಂತ ಹಾಗೆ ನೀನು ಹೋದ ಕೆಲಸ ಏನಾಯಿತು ಮಾವ? ಕವಿತಾ, ದುರಂಕಾರ ಬಂದವನಿಗೆ ಧರ್ಮ ಕಾಣಿಸುವುದಿಲ್ಲ. ದುರಂಕಾರಿ ಸ್ನೇಹಕ್ಕಾಗಿ ನಾನು ಕರ್ಮದಾತೆಯಲ್ಲಿ ನಡೆಯಬೇಕಾಯ್ತು ಕವಿತಾ. ಓಹೋ, ಒಟ್ಟಿನಲ್ಲಿ ನಾವು ಅಂದುಕೊಂಡಂತೆ ಕೆಲಸ ನಿರ್ವಹಿತು ಅಲ್ಲ. ಮುಂದೇನು ಮಾಡುವುದು ಮಾವ? ಸದ್ಯಕ್ಕೆ ಅವರಿಗೆ ನಮನ ಬರದಂತೆ ಸದಾ ಅವರ ಜೊತೆಯಲ್ಲಿ ಬೆರೆಯೋಣ ಕವಿತಾ. ಕವಿತಾ, ನಿನ್ನ ಸುಮಧುರ ಕಂಠದಿಂದ ಮೂಡಿ ಬರಲಿ ಒಂದು ಸುಂದರವಾದ ಗಾನ. I love you. I love you. I love you. I love you.
ಆಯ್ತು ಮಾವ, ನಾನಿನ್ನು ಹೋಗಿ ಬರಲೇ. ಬಾಯ್. ಕವಿತಳ ಪ್ರೀತಿಗಾಗಿ ನನ್ನ ಹೃದಯ ಸದಾ ಕಾಯ್ತಿದೆ. ನಾನು ಕಂಡಿದ್ದು ಕನಸೆ. ಹೇ ತಾಯಿ ಗೊಲಲೇಶ್ವರಿ, ಈ ನನ್ನ ಕನಸನ್ನು ನನಸು ಮಾಡಮ್ಮ. ಕನಸಿನಲ್ಲೇ ಮುಳುಗಿ ನನ್ನ ಗುರಿಯನ್ನೇ ನಾನು ಮರೆಯುತ್ತಿದ್ದೆ. ಹೇ ನರೇಂದ್ರ, ಇನ್ನು ಮುಂದೆ ಶುರುವಾಯಿತು ಮಗನೇ ನನ್ನ ಕೆಟ್ಟ ಕಾಲ. ಕವಿತಳ ನಡೆ ನನ್ನ ರಾಜನ ಕಡೆ, ನನ್ನ ನಡೆ ನರೇಂದ್ರ ಕಡೆ. ಹೇಗಿದೆ ಈ ಅರ್ಜುನನ ಅಭಿನಯ? ಬರುತ್ತೇನೆ ನರೇಂದ್ರ, ಬರುತ್ತಿದ್ದೇನೆ. ಇಲ್ಲ, ನಾನು ಇವತ್ತು ನಿಮ್ ಕೈ ಬಿಡೋದಿಲ್ಲ. ಇವತ್ತಾಗೆ ಮಕ್ಕಳಂತ ಆಟ ಮಾಡುತ್ತೀವಿ. ಏನೋ ಗೊತ್ತಿಲ್ಲ ರೀ, ಇವತ್ತು ನಿಮ್ ಸರಿಯಾನೇ ಇರ್ಬೇಕು ಅನ್ನಿಸ್ತಾ ಇದೆ. ಇವತ್ತೊಂದ್ ದಿವಸ ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬೇಡಿ. ಮನೆಯಲ್ಲಿ ಕುಳಿತರೆ ನಮ್ಮ ಬದುಕಿನ ಬಂಡಿ ಸಾಗಬೇಕಲ್ಲ. ಕುಳಿತು ಉಂಡರೆ ಕುಡಿಕೆಯನ್ನು ಸಾಲದು ಎಂಬ ಗಾದೆ ಮಾತು ನೀನು ಕಲಿಯಲ್ಲವೇ? ಕೇಳಿದ್ದೇನೆ ರೀ, ಆದರೆ ನಾವು ದಿನಾನು ಕೆಲಸ ಮಾಡುತ್ತೇವಲ್ವಾ, ಇವತ್ತೊಂದಿನ ನಾವು ಮನೆಯಲ್ಲೇ ಇರೋಣ ರೀ. ರೀ ರೀ ಮನೆಯಲ್ಲಿ ಇದ್ದರೆ ಹೊಲದಲ್ಲಿರುವ ನಿನ್ನ ಮೈದನರಿಗೆ ಯಾರು ತೆಗೆದುಕೊಂಡು ಹೋಗುತ್ತಾರೆ? ಓಹೋ, ಹೌದಲ್ಲ, ನಿಮ್ ಜೊತೆಲಿದ್ರೆ ನನ್ನ ಮೈದು ನಾನೇ ಮರ್ತಿರ್ತೀನಿ. ರೀ ರೀ ನನಗೇನೋ ತುಂಬಾ ಬೇಜಾರಾಗ್ತಾ ಇದೆ ರೀ, ಒಂದ್ ಹಾಡನಾದ್ರೂ ಹೇಳ್ರಿ. ಸುಜಾತ, ಕಲ್ಮಶು ಇಲ್ಲದೆ ನನ್ನ ಮನಸ್ಸು ಹೂವಿನಂತೆ. ತಾಳು, ನಿನಗೆ ಬಂದಿರುವ ಬೇಸರ ಬಹು ದೂರವಾಗುವಂತೆ ಮಾಡುತ್ತೇನೆ. ಪ್ರೇಮ
ನೀನು ನಡೆಸುವಾಗ ಜೋಳದಂತೆ ಕೊಯ್ಲಿಗೆ ಬಂದೆ. ನಾನು ಕುಡುಗೋಲನ್ನು ತಗೊಂಡು ಕಲ್ಮಿಗೆ ಕೊಟ್ಟು ಬರುತ್ತೇನೆ. ಹಾದಿಯಲ್ಲಿ ನಡೆದರೆ ಸುಖ ಸಿಗುತ್ತದೆ ಎನ್ನುವ ಆ ಬಡಬೇಕಾರಿ ಧರ್ಮನ ಕನಸು ಆದರೂ ಈ ಊರಿನಲ್ಲಿ ಆ ಬಡಬೇಕಾರಿ ಧರ್ಮಗಿರ ಮೇಲೆ ಹಣವಂತನಾದ ನನಗೆ ಇಲ್ಲ. ಕಾರಣ ಈ ಊರಿಗೆ ಜನರಿಗೆ ಮಾಡುವ ಸಹಾಯ. ಇವನನ್ನು ಸತ್ಯವಂತರ ಸಾಲಿನಲ್ಲಿ ಸೇರಿಸಿ ಇವನ ಸತ್ಯ ಅಸತ್ಯ ಆಗಬೇಕಾದರೆ ಎಂದು ಅವನಿಗೆ ಹೆಂಡತಿಸಿದ ಸರ್ವನಾಶ ಆಗಲೇಬೇಕು. ಸುಜಾತ, ಎಂದು ಒಂಟಿಯಾಗಿ ಬರುವ ನೀನು ಗಂಟೆ ಮಾಡದ ನನಗೆ ಜಂಟಿ ಆದರೆ ನಿನ್ನ ಜೀವನಾಗುವುದು ಖಾಲಿ ಅಂತ. ಹಠ ಮಾಡಿದರೆ ನೀಲದ ಜೊತೆ ಪ್ರಾಣ ಸೇರುವುದು ಪರಶಿವನ ಪಾದಕ್ಕೆ. ಓ, ನಾನು ಬಯಸಿದ ಅಕ್ಕಿ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ. ನಾನು ಚತುರ್ದಶಕ ಬೋರ್ನ ಭಯಂಕರನಾದ ಸಂಕೇಶ್ವರ ರಾವಣ. ನಾನು ಸರ್ವ ಸುಂದರ ಸ್ವತಂತ್ರನಾದ
ಕಾರಣದಿಂದ ನೀನು ಈತನ ರಾಜನ ಸತ್ತ ನಾಡು ಸುಜಾತ ಈ ದೇವರಗಿರಿಯ ಅಕರ್ಪ ಶ್ರೀಮಂತ ನನ್ನ ಗುರುತು ನಿನಗೆ ಸಿಗಲಿಲ್ಲವೇ? ಊರಿಗೆ ದೊಡ್ಡ ಸಾಹುಕಾರು ನೀವು ಅಂದ್ರೆ ನಿಮ್ ಗುರ್ತು ಯಾರಿಗೆ ಸಿಗದೆ ಇರುತ್ತೆ? ದಾರಿ ಬಿಡಿ, ಹೊತ್ತಾಯ್ತು. ಗೊತ್ತಾಗಿದೆ ಗೊತ್ತಾಗಿದೆ ಎಂದು ಜತ್ತಾಗಲು ಬಂದಿರುವ ಈ ತನ್ನ ರಾಜನ ಆಸೆಗೆ ನಿರಾಸ ಮಾಡುವೆ ಸುಜಾತ. ಅಂದರೆ ನಿಮ್ಮ ಮಾತಿನ ಅರ್ಥ ಇದೇನು ಸುಜಾತ? ವಯಸ್ಸಿಗೆ ಬಂದಿರುವ ನಾನು ಈ ಕಾಡಿನಲ್ಲಿ ನಿನಗಾಗಿ ಒಬ್ಬಂಟಿಯಾಗಿ ಕಾಯ್ತಿರುವಾಗ ನೀನು ನೋಡಿದರೆ ಮಾತಿನ ಅರ್ಥ ಕೇಳುವೆಯಲ್ಲೇ ಎಣ್ಣೆ? ಸಾಹುಕಾರ, ಏನಂತ ಬೇಗ ಹೇಳು. ನನ್ನ ಮೈದು ನನ್ಗೆ ಬುದ್ಧಿ ತಗೊಂಡೋಗ್ಬೇಕು. ಒತ್ತಿಗೆ ಬೆಲೆ ಕೊಡುವ ಈ ತನ್ನ ರಾಜನ ಹತ್ತಿರ ಎಂಬ ಪದ ಬೆಳೆಸಿ ನಿನಗೆ ಅರ್ಥ ಮಾಡಿಕೊಡಲು ಸುಗಮವ ದಾರಿ ಮಾಡಿಕೊಟ್ಟೆ ಸುಜಾತ, ಸುಗಮವ ದಾರಿ ಮಾಡಿಕೊಟ್ಟೆ. ಹೊಟ್ಟೆಗೆ ಹಸಿವಾದಾಗ ಬೇಕು ಅನ್ನದ ಬುತ್ತಿ, ಆದರೆ ನನ್ನಂತವನಿಗೆ ಕಾಮದ ದಾಹ ಹೆಚ್ಚಾದಾಗ ಬೇಕು ನಿನ್ನ ಸೌಂದರ್ಯದ ಬುತ್ತಿ. ಸಾಹುಕಾರ, ಬಾಯಿ ಬಿಗಿ ಹಿಡಿದು ಮಾತಾಡು. ಮಾನಕ್ಕೆ ಅಂಜಿ ಜೀವನ ಮಾಡುವವರ ನಾವು. ಬೇಸಿಗೆ ಕೆಲಸಕ್ಕೆ ಕರೆದರೆ ಚೆನ್ನಾಗಿರುವುದಿಲ್ಲ. ಆಗಿರುವುದಿಲ್ಲ. ಮೊದಲು ಎಲ್ಲವೂ ಚೆಂದ ಆಗಿರಲ್ಲ ಕವಿತಾ. ಕಾಲ ಕಳೆದಂತೆ ಎಲ್ಲವೂ ಚೆನ್ನಾಗೇ ಇರ್ತದೆ. ಹೀಗಿರುವಾಗ ಏಸಿಗೆ ಎನ್ನುವೆಲ್ಲೆ ಸುಜಾತ? ಹಾಸಿಗೆ ಹೋಗುವ ತನಕ ಅದು ಏಸಿಗೆ, ಹೋದ ಮೇಲೆ ಅದೇ ಸ್ವರ್ಗ. ಬೆಂಕಿ ಹಚ್ಚು ನಿನ್ನ ಸ್ವರ್ಗಕ್ಕೆ. ಭಾರತದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ನಮ್ಮ ನಾಡಿನ ಸಂಸ್ಕೃತಿಯನ್ನು ಸಾರಲೇಬೇಕು. ಅದಕ್ಕಾಗಿ ಹೇಳಿರೋದು ದೊಡ್ಡರು ಪುರುಷ ಪರರ ಹೆಣ್ಣುಮಕ್ಕಳನ್ನು ಅಕ್ಕ ತಂಗಿ ಅಣ್ಣ ತಮ್ಮ ಎಂದು. ಅಣ್ಣ ತಂಗಿ ಅಣ್ಣ ತಂಗಿ ಇದು ಭಾಷಣ ಮಾಡಲು ಅಷ್ಟೇ ಚಂದ ಸುಜಾತ. ಹೆಚ್ಚು ಹೇಳಲೇ ಈ ನಿನ್ನ ಅಣ್ಣ ತಂಗಿಯ ಸಂಬಂಧ. ಅಕ್ಕ ತಮ್ಮ ಅಣ್ಣ ತಂಗಿ ಅಂತ ಬಾಯಲ್ಲಿ ಹೇಳುವರು ಅಷ್ಟೇ ಮಾತ್ರ, ಆದರೆ ತೆಕ್ಕೆ ಹೊಡೆಯುತ್ತಾ ಕಾಲ ಕಳೆಯುವರು ಸುಜಾತ. ಹೊರೊಬ್ಬ ಪಂಚಕ್ಕೆ ಅಣ್ಣ ತಂಗಿ ಅಂತ ಕಂಡರು, ಆದರೆ ಕಾಮದ ದಾಹ ಹೆಚ್ಚಾದಾಗ ಕತ್ತಲಾಗುವ ಮುನ್ನವೇ ಹುಚ್ಚದ್ದು ಕುಡಿಯುವರು. ಇದು ನಿನಗೆ ಗೊತ್ತು ತಾನೆ? ಹೆಚ್ಚು ಮಾತನಾಡದೆ ನನಗೆ ಸುಖ ನೀಡು ಮಾಡಲೇ ಯಾರ್ದು ಏನು? ಕೈ ಬಿಡು ಪಾಪಿ. ಕಾಮದ ಪಿತ್ತ ನೆತ್ತಿಗೇರಿರುವ ನಿಮ್ಮಂತವರಿಗೆ ಅಣ್ಣ ತಂಗಿ ಸಂಬಂಧದ ಪವಿತ್ರ ಬೆಲೆ ಎಲ್ಲಿ ಗೊತ್ತಾಗುತ್ತೆ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದಾರಿ ಬಿಡು. ಬಿಡದಿದ್ದರೆ ಬಿಡಿಸಿಕೊಂಡು ಹೋಗಬೇಕಾಗುತ್ತದೆ. ಹಾಗಾದರೆ ಬೇಡವೇ? ನನ್ನಲ್ಲಿರುವ ಹಣ ಹಣ, ಹಣದ ಆಸೆ ಹೆಚ್ಚಿದರೆ ಕೆಡವುತ್ತೇನೆ ನನ್ನ ಹೆಣ. ಹಣ ಏ ಸುಜಾತ, ಸರಳವಾಗಿ ಒಲಿವ ಹೆಣ್ಣಿಗೆ ನಾನು ರಾಮ, ಆಡಿಸುವ ಹೆಣ್ಣಿಗೆ ನಾನು ರಾವಣ. ಈಗ ತೋರಿಸುವೆ ರಾಮ ರಾಜ್ಯದಲ್ಲಿ ರಾವಣದ ಬಾಳಿಕೆಯನ್ನ.
ಕಣ್ಣು ಮುಚ್ಚಿ ನನ್ನ ಪ್ರೇಮೆ ಮನಸ್ಸು ಬಿಚ್ಚಿ ನನ್ನ ಪ್ರೇಮೆ ಬದುಕಾಗಿ ಪ್ರೀತೆ ಬದುಕಾಗಿ ಪ್ರೀತೆ ನನಗಾಗಿ ಪ್ರೀತೆ ನಿನಗಾಗಿ ಪ್ರೀತೆ ಕಿರಣ ಓ ಕಿರಣ ನೀ ನನ್ನ ಪ್ರೀತಿ ಕಿರಣ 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 ಪ್ರೀತೆ ಕಣ್ಣು ಮುಚ್ಚಿ ನನ್ನ ಪ್ರೇಮೆ ಮನಸ್ಸು ಬಿಚ್ಚಿ ನನ್ನ ಪ್ರೇಮೆ ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಸಾವಿರಾರು ದಿನಗಳ ಕೆಳಗೆ ನನ್ನೆದೆಯ ಗರ್ಭದ ಒಳಗೆ ಉಸಿರಾಡಿತು ವಾಸಯ ಪ್ರಾಣ ಕಲಿಯಿತು ಪ್ರಾಣ ಬೆಳೆಯಿತು ಕಲಿಯಿತು ಮುತ್ತಿನ ಮಾತಂದ ಪ್ರೀತೆ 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 ನನ್ನೇ ಪ್ರೀತೆ ದಯಮಾಡಿ ಪ್ರೀತೆ ಕೃಪೆ ತೋರಿ ಪ್ರೀತೆ ಪ್ರೀತಿಗಾಗಿ ಪ್ರೀತೆ ಪ್ರೀತಿಗಾಗಿ ಪ್ರೀತೆ ಓ ಕಿರಣ ನೀ ನನ್ನ ಪ್ರೀತಿ ಕಿರಣ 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 ಪ್ರೀತೆ ಕಣ್ಣು ಮುಚ್ಚಿ ನನ್ನ ಪ್ರೀತೆ ಮನಸ್ಸು ಬಿಚ್ಚಿ ನನ್ನ ಪ್ರೀತೆ ನಿನ್ನಂದಗೆ ನಾ ಅಭಿಮಾನಿ ನನ್ನೆದೆಗೆ ನೀ ಯಜಮಾನಿ ನಿನ್ನಂದಗೆ ನಾ ಅಭಿಮಾನಿ ನನ್ನೆದೆಗೆ ನೀ ಯಜಮಾನಿ ನೀನಿಲ್ಲದ ಲೋಕ ಶೂನ್ಯ ಬಾಳು ಮರಡು ಜನ್ಮ ತಂದ ಸೃಷ್ಟಿಯ ಅದ್ಭುತವೇ ಪ್ರೀತೆ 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 ನನ್ನದೇ ಪ್ರೀತೆ ದಯಮಾಡಿ ಪ್ರೀತೆ ಕೃಪೆ ತೋರಿ ಪ್ರೀತೆ ಮಧುರವ ಪ್ರೀತೆ ಕಣ್ಣೊರೆಸಿ ಪ್ರೀತೆ ಓ ಕಿರಣ ನೀ ನನ್ನ ಪ್ರೀತಿ ಕಿರಣ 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 ಪ್ರೀತೆ ಕಣ್ಣು ಮುಚ್ಚಿ ನನ್ನ ಪ್ರೀತೆ ಬೇಡ ಧನರಾಜ್, ನನ್ನ ಶೀಲ ಹಾಳು ಮಾಡಬೇಡ. ನಾನು ಪತಿಯ ಸೇವೆಯಲ್ಲಿರುವವನು ನಾನು. ನೋಡು, ನನ್ನ ಕರಮಣಿ ಸರವನ್ನಾದರೂ ನೋಡಿ ನನ್ನನ್ನು ಬಿಟ್ಟು ಬಿಡು. ಕರೆಮಣಿಯ ಸರ ಎಲ್ಲಿದೆ ಸುಜಾತ ಈ ನಿನ್ನ ಕರೆಮಣಿಯ ಸರ? ಮಾಯದಾಸೆಗೆ ಸಿಕ್ಕು ಪವಿತ್ರತೆಗೆ ಸಂಕೇತವಾಗಿರುವ ಈ ನಿನ್ನ ಕರೆಮಣಿಯನ್ನು ಕತ್ತಲೆಗೆ ಸರಿಸಿ ಬಂಗಾರದಲ್ಲಿ ಬಾಡಿಸುತ್ತಾರೆ ಮಾಂಗಲ್ಯ ಸರ. ಮದುವೆಗೆ ಮುನ್ನ ಪೋಡಿಸುತ್ತಿದ್ದರು ಕರೆಮಣಿಯನ್ನು. ಆದರೆ ಈಗ ಮದುವೆಗೆ 3 ತಿಂಗಳ ಮುಂಚೆ ಬಂಗಾರದಲ್ಲಿ ಮಾಡಿಸುತ್ತಾರೆ ಮಾಂಗಲ್ಯ ಸರ. ಕರೆಮಣಿಯ ಕಾಲ ಕರಗಿ ಹೋಗಿತು. ಹೀಗಿರುವಾಗ ನೀನು ತೋರಿಸುವ ಕರೆಮಣಿ ನನ್ನ ಯಾವ ಲೆಕ್ಕ? ಬೇಡ ಧನರಾಜ್, ನನ್ನನ್ನು ಬಿಟ್ಟು ಬಿಡು. ನನ್ನ ಗಂಡ ಬರುವ ಸಮಯವಾಯಿತು, ನನ್ನನ್ನು ಬಿಟ್ಟು ಬಿಡು.
ಮಾಡಿಕೊಳ್ಳಲೆಂದರೆ ಈಗಾಗಲೇ ನಿನಗೆ ಮದುವೆ ಆಗಿದೆ. ಇಟ್ಟುಕೊಳ್ಳಲೆಂದರೆ ಅದಕ್ಕೂ ನೀನು ಒಪ್ತಾ ಇಲ್ಲ. ಹೀಗಿರುವಾಗ ನಿನ್ನನ್ನು ಜೀವಂತವಾಗಿ ಬಿಡುತ್ತೇನೆ. ಆದರೆ ಜೀವಂತವಾಗಲ್ಲ, ಎಳವಾಗ. ಧನರಾಜನ ದರ್ಪಕ್ಕೆ ಸಿಕ್ಕವರ ಸುಳಿವು ಸಾವಿನಲ್ಲೇ ಅಂತ್ಯ. ಸುಜಾತ, ಸುಜಾತ, ಏನಾಯ್ತು ಸುಜಾತ, ಏನಾಯ್ತು? ಸುಜಾತ, ಸುಜಾತ, ಏನಾಯ್ತು ಸುಜಾತ, ಏನಾಯ್ತು? ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನ್ನಲ್ಲಿ ಇಲ್ಲ ಸುಜಾತ, ಇಲ್ಲ. ಏನಾಯ್ತು ಸುಜಾತ, ಏನಾಯ್ತು? ನಾನು ಅವನಿಗೆ ಸಹಕರಿಸಿದ್ದಕ್ಕೆ ನನಗೆ ಒಟ್ಟಿಗೆ ಚಾಕು ಹಾಕಿ ಬಿಟ್ಟರಿ, ಚಾಕು ಹಾಕಿ ಲೇ ಮನೆಯ ಧನರಾಜ್, ದೇವತೆಂದ್ರನ ಹೆಂಡದ ಮೇಲೆ ಕೈ ಹಾಕಲು ಮುಂದಾಗಿ ಅವಳ ಹೊಟ್ಟೆಯ ಜಾಗವನ್ನು ಚುಚ್ಚಿ ಪರಾರಿಯಾಗಿರುವಿಯ ಮಗಳೇ. ನೀನು ಎಲ್ಲಿದ್ದರೂ ಬಿಡುವುದಿಲ್ಲ, ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ ಮಗಳೇ. ನನ್ನದೊಂದು ಮಾತು ಇದೆ, ನಡೆಸಿಕೊಡುವಿರಾ? ಹೇಳು ಸುಜಾತ, ಹೇಳು ಸುಜಾತ, ನಡೆಸಿಕೊಡುತ್ತೇನೆ, ಹೇಳು. ನನ್ನ ಕೈ ಮೇಲೆ ಕೈ ಹಾಕಿ ನಾಗನ ತಂದೆಗೆ ನೀವು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕಾದರೆ, ನಾಗನ ಆಸ್ತಿಯನ್ನು ನೀವು ಮರಳಿ ಕೊಡಿಸಬೇಕಾದರೆ ನೀವು ಶಾಂತ ರೀತಿಯಿಂದ ಸೂಕ್ತ ಸಮಯ ಬಂದಾಗ ನಾಗನಿಗೆ ವಿಷಯ ತಿಳಿಸಿ ಆ ಧನರಾಜನಿಗೆ ಬುದ್ಧಿಗಳು. ಅಲ್ಲಿಯವರೆಗೂ ಈ ವಿಷಯದ ಬಗ್ಗೆ ಯಾರಿಗೆ ಅಮ್ಮ ಸುಜಾತ, ಸುಜಾತ, ಕಂಡು ಬಿಡು ಸುಜಾತ, ಕಂಡು ಬಿಡು. ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋದೆಯಾ ಸುಜಾತ? ಸುಜಾತ, ಹೇ ದೇವತೆ, ನನಗೇಕಪ್ಪ ಈ ಶಿಕ್ಷೆ? ಸುಜಾತ, ನನ್ನ ಜೀವಕ್ಕೆ ಜೀವವಾದ ನನ್ನ ಹೆಂಡತಿಯನ್ನು ನನ್ನಿಂದ ಬಹುದೂರ ಮಾಡಿದ ಯಾ ದೇವ. ನಾನು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ರೆ ನನಗೆ ಈ ಶಿಕ್ಷೆ ದೇವ? ನನ್ನ ಜೀವನದ ಸುಖ ದುಃಖಗಳ ಬದುಕಿನ ಬಂಡಿಯನ್ನು ನಡೆಸುತ್ತಿದ್ದ ನೀನು ನನ್ನನ್ನು ಬಿಟ್ಟು ಬಹುದೂರ ಹೋದೆಯಾ ಸುಜಾತ? ಎದ್ದೇಳು ಸುಜಾತ. ದೇವರೇ, ನನ್ನ ಹೆಂಡತಿ ಇಲ್ಲದ ಈ ನನ್ನ ಸಂಸಾರವನ್ನು ಬದುಕಿನ ಬಂಡಿಯನ್ನು ನಾನು ಹೇಗೆ ಸಾಗಿಸಲಿ ದೇವಾ? ಯಾರ ಜೊತೆ ಸಾಗಿಸಲಿ ದೇವಾ? ಯಾರ ಜೊತೆ ಸಾಗಿಸಲಿ? ಸುಜಾತ, ಕಣ್ಣು ಬಿಡು ಸುಜಾತ, ಕಣ್ಣು ಬಿಡು. ನನ್ನ ಮನೆ ಸುಖ ಶಾಂತಿ
ಸುಜಾತ, ನಿನಗೆ ಕೊಟ್ಟ ಮಾತಂತೆ ಅವರ ಭವಿಷ್ಯದ ಹೊಣೆಯನ್ನು ನಾನೇ ಹೊರುತ್ತೇನೆ ಸುಜಾತ, ನಾನೇ. ಸುಜಾತ, ಒಂದೇ ಸಾರಿ ಕಣ್ಣು ಬಿಡು ಸುಜಾತ, ಒಂದೇ ಸಾರಿ. ಬೆನ್ನೆಲುಬಾಗಿ ನಿಂತು ಅವರನ್ನು ರಕ್ಷಿಸುತ್ತೇನೆ ಸುಜಾತ, ರಕ್ಷಿಸುತ್ತೇನೆ. ದೇವರೇ, ನನ್ನ ಮನೆ ನಂದಾ ದೀಪವಾಗಿ ಜ್ಯೋತಿ ಬೆಳಗಬೇಕಾದ ನನ್ನ ಹೆಂಡತಿಯನ್ನು ನನ್ನಿಂದ ಬಹುದೂರ ಮಾಡಿದ ಯಾ ದೇವ. ಸುಜಾತ, ಅಯ್ಯೋ ಹೇ ದೇವರೇ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ. ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿಯೇ.
ಅತ್ತಿಗೆ ಹತ್ತಿಗೆ ಹತ್ತಿಗೆ ನಿನ್ನ ಮೈದುನರು ಬಂದಿದ್ದೇವೆ, ಕಣ್ಣು ಬಿಡು ಹತ್ತಿಗೆ. ಹೇ ಗೊರಡೇಶ್ವರಿ, ಹೇ ದೇವಿ, ನನ್ನ ಕಣ್ಣಿನಿಂದ ನನ್ನ ಅತ್ತಿಗೆಯನ್ನು ನೋಡಲಾಗುತ್ತಿಲ್ಲ ಪ್ರಭುವೇ, ನೋಡಲಾಗುತ್ತಿಲ್ಲ. ಅಣ್ಣ, ಅತ್ತಿಗೆಯ ಸಾವಿಯ ಕಾರಣ ಯಾರು ಹೇಳಣ್ಣ ಹೇಳು. ಅತ್ತಿಗೆ ದೇಹ ಮಣ್ಣು ಸೆರಳೋಗಾಗಿ ಆ ದುಷ್ಟನ್ನು ಪತ್ತೆ ಹಚ್ಚಿ ಜೀವಂತವಾಗಿ ಸುಟ್ಟೋಗಿ ಬಿಡುತ್ತೇನೆ. ಅವನ ತಾಯಿಯ ಗರ್ಭದಲ್ಲಿ ಅಳೆದುಕೊಂಡರೂ ಸರಿ, ಅವನ ತಲೆಯನ್ನು ಕಡಿದು ಅತ್ತಿಗೆಯ ಪಾದದ ಮುಂದೆ ಇಟ್ಟು ಅಸ್ಥಳವಾಗಿ ಬಿಡ್ತೀನಿ. ಹೇಳಣ್ಣ, ಅವನು ಯಾರೆಂದು. ಹೌದಣ್ಣ, ತಾಯಿ ಅಂತಿದ್ದ ಈ ನನ್ನ ಹತ್ತಿಗೆ ಕೊಂದವನು ತಾಯಿ ಗರ್ಭದಲ್ಲಿ ಅಡಗಿದ್ದರು. ನಾನು ಅವನನ್ನು ಬಿಡುವುದಿಲ್ಲ. ತಾಯಿ ಗರ್ಭವನ್ನೇ ಸೀಳಿ ಹೊರಗೆಳೆದು ತಂದು ರಕ್ತದ ರುಚಿಗೆ ಕಾದಿರುವ ಈ ನನ್ನ ಕೊಟ್ಲಿಯಿಂದ ತುಂಡು ತುಂಡಾಗಿ ಕತ್ತರಿಸಿವೆ. ಹೇಳಣ್ಣ, ಯಾರವನೆಂದು. ನಾಗ, ಈ ವಿಷಯ ಸಮಾಧಾನ ಮಾಡಿಕೊಳ್ರಪ್ಪ, ಸಮಾಧಾನ ಮಾಡಿಕೊಳ್ರಿ.